ವಿವಾಹಕ್ಕೆ ಸಂಬಂಧಿಸಿದ ಜನಪದ ತ್ರಿಪದಿಗಳನ್ನು ಹೂಗಳ ಮೂಲಕ ತಿಳಿಯುವ ಪ್ರಯತ್ನ. ಅಂಬಾರದಲ್ಲಿ ತುಂಬಿದಂಗಿರುವೋಳೆ ಹಂಗಂದರಕ್ಕಿ ಉದುರೋಳೆ, ಹಂಗಂದರಕ್ಕಿ ಉದುರೋಳೆ ಉದುರೋ ಹೊಂಬಾಳೆಯ ರಂಬೆ ತಂದಿಡಿರೇ ಕಳಸಾಕೆ, ರಂಬೆ ತಂದಿಡಿರೇ ಕಳಸಾಕೆ. ಕಟ್ಟೆಯಿಂದಲ ಬಟ್ಟ ಗಣಗಲ ಹೂವೆ ಸೆಟ್ಟಿ ಜಂಗಮನ ನೆಗಿಸೋದೆ, ಸೆಂಟಿ ಜಂಗಮನ ನಗಿಸೋ ಕಣಗಲ ಹೂವ ಸಂಜೆ ಸಾಸ್ತುರಕ್ಕೆ ಬರಹೇಳಿ, ಸಂಜೆ ಸಾಸ್ತುರಕ್ಕೆ ಬರಹೇಳಿ. ಸೆರಗ ಬಿಡು ಸೆರಗ ಸಾವಂತಿಗೆ ಉದಿರಾವು ಅಚ್ಚ ಮಲ್ಲಿಗೆ ವನರಾಜ, ಅಚ್ಚ ಮಲ್ಲಿಗೆ ವನರಾಜ ಉದಿರಾವು ಮೆಚ್ಚಿ ಬಂದೆಣ್ಣೆ ಬಿಡು ಸೆರಗ, ಮೆಚ್ಚಿ ಬಂದೆಣ್ಣೆ ಬಿಡು ಸೆರಗ. ಚಾವಾಡಿ ಚಂದಕ್ಕೆ ನೂರೊಂದು ಗುಣಿ ಕೂತು, ಚಾವಾಡಿ ಚಂದಕ್ಕೆ ನೂರೊಂದು ಗಿಣಿ ಕೂತು ತಾವರೆ ಗಣ್ಣಿನ ತಮ್ಮಯ್ಯ, ತಾವರೆ ಗಣ್ಣಿನ ತಮ್ಮಯ್ಯ ಕೂತ್ಕೊಂಡು ಚೆಲುವಾದ ಕನ್ಯೆಯ ನೋಡ್ಯಾನು, ಚೆಲುವಾದ ಕನ್ಯೆಯ ನೋಡ್ಯಾನು. ಕಡಿಲಕ್ಕಿ ಹಸೆಯ ಕಡುಜಾಣಿ ಬರೆದಾಳೆ ಮಲ್ಲಿಗೆ ಹೂವ ಕೊರೆದಂಗೆ, ಮಲ್ಲಿಗೆ ಹೂವ ಕೊರೆದಂಗೆ ಹಸೆಯ ಬಲ್ಲಮ್ಮ ಜಾಣೆ ಬರೆದಾಳೆ, ಬಲ್ಲಮ್ಮ ಜಾಣೆ ಬರೆದಾಳೆ. ಆಲದ ಮಣೆ ಬಂದೋ ಹೂವಿನ ಚೌರಿಗೆ ಬಂದೋ ತಾಯಮ್ಮಗ್ಗಣಿಯ ಬೆರೆಸಂದ, ತಾಯಮ್ಮಗ್ಗಣಿಯ ಬೆರೆಸಂದ ಕಂದಯ್ಯ ಹೂವಿನ ಬಚ್ಚಲಿಗೆ ನಡೆದಾವೆ, ಹೂವಿನ ಬಚ್ಚಲಿಗೆ ನಡೆದಾವೆ. ಹಸೆಯ ಮೇಲೆ ಕುಳಿತುಕೊಂಡು ಹಸೆಯೇನು ನೋಡಿಯ ದೆಸೆಯಾರ ನೋಡೆ ಕೆಲದಲ್ಲಿ, ದೆಸೆಯಾರ ನೋಡೆ ಕೆಲದಲ್ಲಿ ಕೆಂದಾವರೆಯ ಎಸಳಿಗೆ ಕುಸುಮ ಬೆರೆದಂಗೆ, ಎಸಳಿಗೆ ಕುಸುಮ ಬೆರೆದಂಗೆ. ಮೈಸೂರು ಮಲ್ಲಿಗೆ ಎಳಂದೂರು ಸಂಪಿಗೆ ನನ್ನ ಚಿಕ್ಕರಸಿನ ಕೆರೆ ಚಿನ್ನವೇ, ನನ್ನ ಚಿಕ್ಕರಸಿನ ಕೆರೆ ಚಿನ್ನವೇ, ಚಿನ್ನದ ತಾಳೆ ಹೂವೆ ನನ್ನ ಚಿಕ್ಕಣ್ಣನಿಗೆಲ್ಲಿ ದೊರಕೀತು, ನನ್ನ ಚಿಕ್ಕಣ್ಣನಿಗೆಲ್ಲಿ ದೊರಕೀತು. ದೇವಲೋಕದಿಂದ ಹೂಮಾಲೆ ಬಂದು, ಚಂದ್ರಲೋಕದಿಂದ ದುಂಡು ಮಲ್ಲಿಗೆ ಬಂದು. ಅಂದರೆ ಮದುವೆ ಸ್ವರ್ಗದಲ್ಲಿ ನಿಶ್ಚಯವಾಗಿದೆ ಅನ್ನುವ ಕಲ್ಪನೆಯನ್ನು ಈ ಹಾಡು ಕಟ್ಟಿಕೊಳ್ಳುವಂಥದ್ದು. ಹೂವು ಕಾಣೆ ಹೂವಿಗಿಂತ ಪರಿಮಳ, ಹೂವು ಬೆಳೆಯೋದೇ ನಿಜಗಲ್ಲು, ಹೂವು ಬೆಳೆಯೋದೇ ನಿಜಗಲ್ಲು ದುರ್ಗದಿಂದ ಹೂವು ಬಂದೆಣ್ಣಿನ ತುರುಬಿಗೆ, ಹೂವು ಬಂದೆಣ್ಣಿನ ತುರುಬಿಗೆ. ಚಪ್ಪಾರ ದಟ್ಟಿಗೆ ಬಂದಾನು ಹಾರುವಯ್ಯ ಹೂವಿನ ಪನ್ನಂಗ ಕೈಲಿಡಿದು, ಹೂವಿನ ಪನ್ನಂಗ ಕೈಲಿಡಿದು ಹಾರುವಯ್ಯ ಕನ್ನೆಗೆ ಕೈದಾರೆ ಎರೆದಾನು, ಕನ್ನೆಗೆ ಕೈದಾರೆ ಎರೆದಾನು. ಜಾಜಿಯ ಹೂವು ಮೋಜಿನ ತುರಾಯಿ ಯಾವ ಜಾಣರ ಮಗನಮ್ಮ, ಯಾವ ಜಾಣರ ಮಗನಮ್ಮ ತಮ್ಮಯ್ಯ ಮೋಜಲ್ಲಿ ಹಿಟ್ಟವನೇ ತಿಲುಕಾವ, ಮೋಜಲ್ಲಿ ಹಿಟ್ಟವನೇ ತಿಲುಕಾವ. ಹೀಗೆ ವಿವಾಹಕ್ಕೆ ಸಂಬಂಧಪಟ್ಟ ಸಾಕಷ್ಟು ತ್ರಿಪದಿಗಳನ್ನು ನಾವು ಕಾಣಬಹುದು. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.